ಹೊರಡ ಕೂಚಿ ಅಡುಗೆ ಮಾಡ. ನನಗೆ ಒಂದು ಜ್ಯೂಸ್ ಬೇಕು. ಯಾವ ಜ್ಯೂಸ್ ಆದರೂ ಸರಿ. ಬನಾನಾ ಜ್ಯೂಸ್ ಬೇಕು. ಬನಾನಾ ಜ್ಯೂಸ್ ಬೇಕು. ತರಕಾರಿ ಬೇಡ ನನಗೆ. ಹಂಗೆ ಜ್ಯೂಸ್ ಮಾಡಿ ಅದು ಗ್ಲಾಸಲ್ಲಿ ಹಂಗೆ ಹಾಕಿ ಕೊಡಿ ಹೋಗಿ. ಫ್ಯಾನ್ ಇಲ್ವಾ ನಿಮ್ಮ ಮನೇಲಿ? ಆ ಗ್ಲಾಸಲ್ಲಿ ಕೊಡಿ. ಹಾಂ ಸಕ್ಕರೆ ಕಮ್ಮಿ ಇದೆ, ಸ್ವಲ್ಪ ಸಕ್ಕರೆ ಹಾಕಿ. ಆಯಿತಾ? ಓಕೆ, ನಾನು ಎತ್ಕೊಳ್ತೀನಿ. ಥ್ಯಾಂಕ್ ಯು. ಹಿಂಗೆ ಇಟ್ಕೊಬೇಕಾ? ಸಾರಿ, ಗೊತ್ತಾಗಿಲ್ಲ. ಯಮ್ ಯಮ್ ಯಮ್. ಥ್ಯಾಂಕ್ ಯು. ಬಾಯ್.